ಕೆಲವು ಸ್ಥಳಗಳು ಎಷ್ಟು ಧಾರ್ಮಿಕವಾಗಿವೆ ಎಂದರೆ ಭೂಮಿಯ ಮೇಲಿನ ಯಾವುದೇ ಕ್ಯಾನ್ವಾಸ್ ಅವುಗಳನ್ನು ಚಿತ್ರಿಸಲು ಅಥವಾ ವ್ಯಾಖ್ಯಾನಿಸಲು ಸಾಧ್ಯವಿಲ್ಲ. ಪದಗಳ ಉಲ್ಲೇಖಗಳು ಚಿಕ್ಕದಾಗಿ ಕಾಣಿಸುತ್ತವೆ, ವಾಸ್ತವವಾಗಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಆಳವಾದ ಭರವಸೆಯೊಂದಿಗೆ ಅರ್ಥಪೂರ್ಣ ಮೌನ ಮಾತ್ರ ಚಾಲನೆಯಲ್ಲಿದೆ ಶಾಂತಿ ಕುಂಜಯುಗದ ಆ ತೀರ್ಥಯಾತ್ರೆ. ಸಂಸ್ಕೃತಿ, ಧರ್ಮ, ನಂಬಿಕೆ ಮತ್ತು ಹೆಮ್ಮೆಯಿಂದ ತುಂಬಿರುವ ಈ ಸ್ಥಳವು ಕೇವಲ ದೇವಭೂಮಿ ಹಿಮಾಲಯದ ಸಾಂಕೇತಿಕ ಪ್ರಾತಿನಿಧ್ಯವಲ್ಲ, ಆದರೆ ಜ್ಞಾನ, ವಿಜ್ಞಾನ, ಧರ್ಮ, ಸಸ್ಯವರ್ಗ ಮತ್ತು ಆಧ್ಯಾತ್ಮಿಕತೆಯ ಸಂಪೂರ್ಣ ಪ್ರಪಂಚವಾಗಿದೆ. ನಿಜವಾದ ಅರ್ಥದಲ್ಲಿ ಶಾಂತಿಕುಂಜ ಪದವೂ ಅಲ್ಲ, ಸ್ಥಳವೂ ಅಲ್ಲ, ಆದರೆ ತನ್ನೊಳಗೆ ಅಪಾರ ಶಕ್ತಿ, ಜ್ಞಾನ ಮತ್ತು ಬೆಳಕನ್ನು ಹೊಂದಿರುವ ಶಕ್ತಿ ಕೇಂದ್ರವಾಗಿದೆ. ಶಾಂತಿಕುಂಜವು ಅಭಿವೃದ್ಧಿಯ ತನ್ನದೇ ಆದ ಕಥೆಯನ್ನು ಹೊಂದಿದೆ. ಮಾತೆ ಗಂಗೆಯ ಆಧ್ಯಾತ್ಮಿಕ ಧಾರೆಯ ಮಡಿಲಲ್ಲಿ ಹುಟ್ಟಿ ಬೆಳೆದು ದಿನದಿಂದ ದಿನಕ್ಕೆ ವೈಭವವನ್ನು ಪಡೆಯುತ್ತಿರುವ ಈ ಸ್ಥಳವು ಯುಗದ ಅತ್ಯಂತ ಪವಿತ್ರ ತೀರ್ಥಯಾತ್ರೆ ಎಂಬ ಗೌರವವನ್ನು ಪಡೆದುಕೊಂಡಿದೆ. ಅದರ ಅಡಿಪಾಯವನ್ನು ಹೇಗೆ ಹಾಕಲಾಯಿತು, ಅದು ಹೇಗೆ ರೂಪುಗೊಂಡಿತು, ಪ್ರಾಚೀನ ವೈಭವವನ್ನು ಹೇಗೆ ಪಡೆಯಿತು, ಇದೆಲ್ಲವನ್ನು ತಿಳಿದುಕೊಳ್ಳುವುದು ಆಸಕ್ತಿದಾಯಕ ಕಥೆಯಲ್ಲದೆ ನಮ್ಮ ಪೂಜ್ಯ ಗುರುದೇವ ವೇದಮೂರ್ತಿ ತಪೋನಿಷ್ಠ ಪಂಡಿತ್ ಶ್ರೀರಾಮ್ ಶರ್ಮ ಆಚಾರ್ಯ ಆಧ್ಯಾತ್ಮಿಕ ಗುರುವಿನ ತೀವ್ರ ಸಂಕಲ್ಪ, ಭಕ್ತಿ, ನಂಬಿಕೆ ಮತ್ತು ಸೃಜನಶೀಲ ಅಂಶಗಳ ಸಮಗ್ರ ತಿಳುವಳಿಕೆಯಾಗಿದೆ. 2021 ಶಾಂತಿಕುಂಜದ ಸುವರ್ಣ ಮಹೋತ್ಸವವನ್ನು ಆಚರಿಸಿದ ನಂತರ ಶಾಂತಿಕುಂಜದ ಕಥೆಯನ್ನು ಹೇಳುವುದು ಅತ್ಯಂತ ಗೌರವವಾಗಿದೆ. ಹಿಂದೂ ಸಂಸ್ಕೃತಿಯಲ್ಲಿ ಪವಿತ್ರ ನಿವಾಸಗಳು ಮತ್ತು ತೀರ್ಥಯಾತ್ರೆಗಳಿಗೆ ವಿಶೇಷ ಪ್ರಾಮುಖ್ಯತೆ ಇದೆ. ಈ ಪವಿತ್ರ ಸ್ಥಳಗಳು ಮಹಾನ್ ಋಷಿಗಳ ದೀರ್ಘ ಕಠಿಣತೆ ಮತ್ತು ತಪಸ್ಸಿನ ಮೂಲಕ ಉತ್ಪತ್ತಿಯಾಗುವ ದೈವಿಕ ಶಕ್ತಿಗಳಿಂದ ಧನಾತ್ಮಕವಾಗಿ ಆವೇಶವನ್ನು ಹೊಂದಿದೆ. ಅಂತಹ ಸ್ಥಳಗಳು ಮಾನವ ಕುಲದ ಆಲೋಚನೆಗಳು, ಮನಸ್ಸು ಮತ್ತು ಆತ್ಮವನ್ನು ನಿರ್ದೇಶಿಸುತ್ತದೆ ಮತ್ತು ಶುದ್ಧೀಕರಿಸುತ್ತದೆ. ದೇವಭೂಮಿ ಹಿಮಾಲಯದ ಬೃಹತ್ ನೆರಳಲ್ಲಿ ಮತ್ತು ಪವಿತ್ರವಾದ ಮಾತೆ ಗಂಗಾ ದಡದಲ್ಲಿ ನೆಲೆಗೊಂಡಿರುವ ಶಾಂತಿಕುಂಜ್ ಆ ದೇಗುಲವಾಗಿದೆ. ಇದು ಎಲ್ಲರನ್ನೂ ವೈದಿಕ ಜೀವನ ಶೈಲಿಯತ್ತ ಕರೆದೊಯ್ಯುತ್ತದೆ. ವೇದಗಳ ಪ್ರಕಾರ ಅಂತಿಮ ವಿಕಸನದ ಮೂಲ ಮತ್ತು ಪ್ರಮುಖ ಶಕ್ತಿಗಳ ಮೋಕ್ಷದ ಮೂಲವಾಗಿದೆ. ಆದಿಶಕ್ತಿ ಅಂದರೆ ಆದಿಶಕ್ತಿಯನ್ನು ಗಾಯತ್ರಿ ಎಂದು ಕರೆಯಲಾಗುತ್ತದೆ. ಪಂಡಿತ್ ಶ್ರೀರಾಮ ಶರ್ಮ ಆಚಾರ್ಯವರು ಮತ್ತು ಋಷಿ ವಿಶ್ವಾಮಿತ್ರ ವೇದಮಾತಾ ಗಾಯತ್ರಿಯ ಈ ಯುಗದ ದೈವಿಕ ಪ್ರತಿಭಾನ್ವಿತ ಪುತ್ರರಾಗಿದ್ದಾರೆ. ಮಹಾನ್ ಗಾಯತ್ರಿ ಸಾಧಕ ಪಂಡಿತ್ ಶ್ರೀರಾಮ್ ಶರ್ಮ ಆಚಾರ್ಯ ಅವರ ತಪಸ್ಸಿನಿಂದ ಶಾಂತಿಕುಂಜವು ಶಕ್ತಿ ಕೇಂದ್ರವಾಗಿದೆ. ಈ ಯುಗದ ಗಂಗೋತ್ರಿಯಾಗಿ ನೋಡಿದಾಗ ಶಾಂತಿಕುಂಜವು ಶ್ರೇಷ್ಠತೆಯ ಕೇಂದ್ರವಾಗಿ ಹೊರಹೊಮ್ಮಿದೆ. ಇದು ವಯಂ ರಾಷ್ಟ್ರೇ ಜಾಗ್ರಯಂ ಪುರೋಹಿತ ಅಂದರೆ ವೈದಿಕ ಸಂಪ್ರದಾಯವನ್ನು ಪುನರುಜ್ಜೀವನಗೊಳಿಸುವ, ನಾವು ಪುರೋಹಿತರು ರಾಷ್ಟ್ರವನ್ನು ಜೀವಂತವಾಗಿ ಮತ್ತು ಎಚ್ಚರವಾಗಿಡುತ್ತೇವೆ. ಈ ಸ್ಥಳವು ಭಾರತದ ಹಿರಿಮೆಯನ್ನು ವಿಶ್ವದ ಅಗ್ರಸ್ಥಾನದಲ್ಲಿ ಮರಳಿ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. 5 ದಶಕಗಳ ಹಿಂದೆ 1971 ಉತ್ತರಾಖಂಡದ ಹರಿದ್ವಾರ ರೈಲು ನಿಲ್ದಾಣದಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿರುವ ಹರಿದ್ವಾರ ಋಷಿಕೇಶ ರಸ್ತೆಯಲ್ಲಿ
ಶಾಂತಿಕುಂಜದ ಅಡಿಪಾಯವನ್ನು ಹಾಕಲಾಯಿತು. ಅದರ ಅಡಿಪಾಯದೊಂದಿಗೆ ನಮ್ಮ ಪೂಜ್ಯ ಆಧ್ಯಾತ್ಮಿಕ ಗುರು ಪಂಡಿತ್ ಶ್ರೀರಾಮ್ ಶರ್ಮ ಆಚಾರ್ಯ ಅವರು ಹಮ್ ಸುಧ್ರೇಂಗೆ ಯುಗ್ ಸುಧ್ರೇಗ ಎಂಬ ಧ್ಯೇಯ ವಾಕ್ಯದೊಂದಿಗೆ ಸೈದ್ಧಾಂತಿಕ ಚಿಂತನೆಯ ಕ್ರಾಂತಿಯ ಅಭಿಯಾನವನ್ನು ಪ್ರಾರಂಭಿಸಿದರು. ಅಂದರೆ ಸ್ವಯಂ ಸುಧಾರಣೆಯಿಂದ ಮಾತ್ರ ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತರಬಹುದು. ಅವರ ಆಳವಾದ ಆತ್ಮಸಾಕ್ಷಿಯಿಂದ ಪ್ರೇರಿತರಾಗಿ ಶಾಂತಿಕುಂಜಕ್ಕೆ ಈ ತೀರ್ಥಯಾತ್ರೆಯು ಇನ್ನೂ ಜನರನ್ನು ಪ್ರೇರೇಪಿಸುತ್ತಿದೆ. ಜಾತಿ ಮತ ಇತ್ಯಾದಿ ಸಂಕುಚಿತ ಮನೋಭಾವದ ಮೇಲೆ ಉದಾತ್ತ ಜೀವನ ಕಲೆ ಮತ್ತು ಮಾನವ ಕುಲದ ಸುಧಾರಣೆಯನ್ನು ಕಲಿಸುತ್ತಿದೆ. ಈ ಸ್ಥಳವು ಮಾನವೀಯ ಮೌಲ್ಯಗಳ ವಿಶಿಷ್ಟ ಪ್ರಯೋಗಾಲಯವಾಗಿದ್ದು ವ್ಯಕ್ತಿತ್ವ ಮತ್ತು ಸಮಾಜ ನಿರ್ಮಾಣಕ್ಕಾಗಿ ನಿರಂತರ ಆವಿಷ್ಕಾರಗಳು ನಡೆಯುತ್ತಲೇ ಇರುತ್ತವೆ. ಪ್ರಾಚೀನ ಗುರುಕುಲದ ತತ್ವಗಳ ಆಧಾರದ ಮೇಲೆ ಈ ನಿವಾಸವು ಆಧುನಿಕ ವಿಜ್ಞಾನ ಮತ್ತು ಧರ್ಮದ ನಡುವಿನ ಅಂತರವನ್ನು ಕಡಿಮೆ ಮಾಡಲು ದಣಿವರಿಯಿಲ್ಲದೆ ಕೆಲಸ ಮಾಡುತ್ತಿದೆ. ಯೋಗ, ಧ್ಯಾನ, ಸ್ವಯಂ ಶಿಸ್ತು, ಆಧ್ಯಾತ್ಮಿಕ ಅಭ್ಯಾಸಗಳು ಇತ್ಯಾದಿಗಳ ಕುರಿತು ನಡೆಯುತ್ತಿರುವ ತರಬೇತಿ ಶಿಬಿರಗಳು ಮತ್ತು ಸಮಾಲೋಚನಾ ಅವಧಿಗಳ ಶಿಸ್ತು ಎಷ್ಟು ಪರಿಣಾಮಕಾರಿ ಮತ್ತು ತೀವ್ರವಾಗಿದ್ದು ಯಾರನ್ನು ಪಾಲ್ಗೊಳ್ಳಿಸದೆ ಬಿಡುವುದಿಲ್ಲ. ವಾಸ್ತವವಾಗಿ ಉತ್ಕೃಷ್ಟತೆಯ ಕಡೆಗೆ ಪರಿವರ್ತನೆಯ ಪ್ರಯಾಣವನ್ನು ಪ್ರಾರಂಭಿಸುತ್ತದೆ. ನಮ್ಮ ಭಾರತೀಯ ಸಂಪ್ರದಾಯಗಳು ಪತಂಜಲಿ, ಚರಕ, ಸುಶ್ರುತ ಮತ್ತು ಧನ್ವಂತರಿಯಂತಹ ಮಹಾನ್ ಋಷಿಗಳ ಸಂಪ್ರದಾಯಗಳು. ನಾವು ಭಾರತೀಯರು ಆ ಪ್ರಾಚೀನ ಸಂಪ್ರದಾಯಗಳ ವಂಶಸ್ಥರು, ಪ್ರತಿನಿಧಿಗಳು, ಪ್ರತಿರೂಪ ಮತ್ತು ಉತ್ತರಾಧಿಕಾರಿಗಳು. ಶಾಂತಿಕುಂಜವು ಆ ಋಷಿ ಸಂಪ್ರದಾಯದ ಸಂಚಾಲಕವಾಗಿದೆ. ಅಲ್ಲಿ ಜ್ಞಾನ, ಆರೋಗ್ಯ, ಸ್ವಾವಲಂಬನೆ, ಪರಿಸರ ಜಾಗೃತಿ ಇತ್ಯಾದಿಗಳನ್ನು ಸಾಧನದೊಂದಿಗೆ ಕಲಿಸಲಾಗುತ್ತದೆ. ಮಹಿಳಾ ಸಬಲೀಕರಣ, ಯುವಜನತೆ, ವ್ಯಸನ ನಿರ್ಮೂಲನೆ ಮತ್ತು ಇನ್ನೂ ಅನೇಕ ಅಭಿಯಾನಗಳು ಇಲ್ಲಿ ನಡೆಯುತ್ತಿವೆ. ಶಾಂತಿಕುಂಜವು ಮನುಕುಲವನ್ನು ಕಷ್ಟಪಟ್ಟು ಕೆಲಸ ಮಾಡಲು ಮತ್ತು ಜೀವನದ ಆಳವಾದ ಅರ್ಥವನ್ನು ಹುಡುಕಲು ಪ್ರೇರೇಪಿಸುತ್ತದೆ. ಇದು ಶಾಶ್ವತ ಸತ್ಯದ ಅಂಗೀಕಾರದ ಜೊತೆಗೆ ಆತ್ಮವನ್ನು ಅರಿತುಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಅದು ನಮ್ಮನ್ನು ಮನುಷ್ಯ ಎಂದು ಹೆಮ್ಮೆ ಪಡಿಸುತ್ತದೆ. ನಿಜವಾದ ಅರ್ಥದಲ್ಲಿ ಇದು ಮಾನವೀಯತೆಯೊಂದಿಗೆ ಮನುಷ್ಯರನ್ನು ಸಂಪರ್ಕಿಸುವ ಪ್ರಯೋಗಾಲಯವಾಗಿದೆ. ಅಲ್ಲಿ ಎಲ್ಲ ಧರ್ಮಗಳು ಮತ್ತು ವರ್ಗಗಳ ಜನರು ಆಧ್ಯಾತ್ಮಿಕ ಅಭ್ಯಾಸವನ್ನು ವೀಕ್ಷಿಸಲು ಮತ್ತು ಆದರ್ಶ ಜೀವನವನ್ನು ನಡೆಸಲು ತರಬೇತಿಯನ್ನು ಪಡೆಯುತ್ತಾರೆ. ಪ್ರಸ್ತುತ ಅಖಿಲ ವಿಶ್ವ ಗಾಯತ್ರಿ ಪರಿವಾರದ ಮುಖ್ಯಸ್ಥ ಗೌರವಾನ್ವಿತ ಡಾಕ್ಟರ್ ಪ್ರಣವ್ ಪಾಂಡ್ಯ ಅವರ ಪತ್ನಿ ಶ್ರೀಮತಿ ಶೈಲಬಾಲ ಪಾಂಡ್ಯ ಇವರ ದಕ್ಷ ನಾಯಕತ್ವ ಮತ್ತು ದಯೆ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಸರಾಗವಾಗಿ ನಡೆಯುತ್ತಿದೆ. ಶಾಂತಿಕುಂಜವನ್ನು 50 ವರ್ಷಗಳ ಹಿಂದೆ ವೇದಮೂರ್ತಿ ತಪೋನಿಷ್ಠ ಪಂಡಿತ್ ಶ್ರೀರಾಮ್ ಶರ್ಮ ಆಚಾರ್ಯರು ಬೃಹತ್ ಆಲದ ಮರದಡಿ ಹರಡಿ ಇಂದು ಭಾರತೀಯ ಸಂಸ್ಕೃತಿ, ವೈದಿಕ ಜ್ಞಾನ ಮತ್ತು ವಿಜ್ಞಾನದ ಉನ್ನತಿಯ ಸೇವೆಯಲ್ಲಿ ತೊಡಗಿಸಿದ್ದಾರೆ. ಬನ್ನಿ, ಶಾಂತಿಕುಂಜದ ಎಲ್ಲ ವಿಶೇಷತೆಗಳನ್ನು ಅರ್ಥ ಮಾಡಿಕೊಳ್ಳೋಣ. ಅದು ಯುಗದ ಪ್ರಬುದ್ಧ ಮತ್ತು ಜಾಗೃತ ತೀರ್ಥಯಾತ್ರೆಯಾಗಿದೆ. ಸೃಜಲ್ ಶ್ರದ್ಧಾ ಪ್ರಖರ ಪ್ರಜ್ಞಾ ಅಂದರೆ
ಸಮೃದ್ಧಿ, ನಂಬಿಕೆ ಮತ್ತು ವಿಶೇಷ ಬುದ್ಧಿವಂತಿಕೆಯು ಯಾವುದೇ ತೀರ್ಥಯಾತ್ರೆಯ ಎರಡು ಶಾಶ್ವತ ಅಂಶಗಳಾಗಿವೆ. ಸಂತರು ಮತ್ತು ಋಷಿಗಳ ದೈವಿಕ ಆಶೀರ್ವಾದದೊಂದಿಗೆ ಈ ಎರಡು ತೊರೆಗಳು ಬಲವಾಗಿ ಅರಿತುಕೊಂಡ ಸ್ಥಳಗಳು ಮುಂದಿನ ಪೀಳಿಗೆಗೆ ಪವಿತ್ರ ನಿವಾಸಗಳಾಗುತ್ತವೆ. ಅದೇ ಪವಿತ್ರ ತೀರ್ಥಯಾತ್ರೆ ಶಾಂತಿಕುಂಜಕ್ಕೆ ಅನ್ವಯಿಸುತ್ತದೆ. ಶಾಂತಿಕುಂಜದ ಆವರಣದಲ್ಲಿ ಭವ್ಯವಾದ ಸೃಜನ ಶ್ರದ್ಧಾ ಮತ್ತು ಪ್ರಖರ ಪ್ರಜ್ಞಾ ದೇವಾಲಯಗಳನ್ನು ಸ್ಥಾಪಿಸಲಾಗಿದೆ. ಪೂಜ್ಯ ಗುರುಸತ್ತದ ಶಾಶ್ವತ ನಿವಾಸವಾಗಿದೆ. ಅವರಿಗೆ ಹೃತ್ಪೂರ್ವಕ ಭಾವನಾತ್ಮಕ ಪ್ರಾರ್ಥನೆಗಳನ್ನು ಸಲ್ಲಿಸಲು ಸುಲಭವಾಗಿ ಪ್ರವೇಶಿಸಬಹುದಾದ ತಾಣವಾಗಿದೆ. ದೈವಿಕ ಋಷಿ ಜೋಡಿಯ ಸೂಕ್ಷ್ಮ ಉಪಸ್ಥಿತಿ, ಗೌರವಾನ್ವಿತ ಪಂಡಿತ್ ಶ್ರೀರಾಮ್ ಶರ್ಮ ಆಚಾರ್ಯ ಮತ್ತು ಅವರ ಅರ್ಧಾಂಗಿನಿ ಭಗವತಿ ದೇವಿ ಶರ್ಮ, ಗಾಯತ್ರಿ ಪರಿವಾರದ ಅನುಯಾಯಿಗಳಲ್ಲಿ ಪರಮ ಪೂಜ್ಯ ಗುರುದೇವ್ ಮತ್ತು ವಂದನೀಯ ಮಾತಾಜಿ ಎಂದು ಪೂಜಿಸಲಾಗುತ್ತದೆ ಮತ್ತು ಸಂಬೋಧಿಸಲಾಗುತ್ತದೆ. ಇಲ್ಲಿ ಭಕ್ತರು ಧಾವಿಸುತ್ತಾರೆ. ಅಖಿಲ ವಿಶ್ವ ಗಾಯತ್ರಿ ಪರಿವಾರದ ಭಕ್ತರು ಈ ಸ್ವಯಂ ಸೇವಕರ ಅಚಲವಾದ ನಂಬಿಕೆಯು ಈ ಶಕ್ತಿ ಕೇಂದ್ರಗಳೊಂದಿಗೆ ಸಂಬಂಧ ಹೊಂದಿದೆ. ತಮ್ಮ ಭೌತಿಕ ಕವಚವನ್ನು ಚೆಲ್ಲುವ ನಂತರವೂ ದೈವಿಕ ಜೋಡಿಯು ಸೂಕ್ಷ್ಮ ರೂಪದಲ್ಲಿ ಭಕ್ತರ ಜೀವನವನ್ನು ಆಶೀರ್ವದಿಸಲು, ಮಾರ್ಗದರ್ಶನ ಮಾಡಲು ಮತ್ತು ಉನ್ನತಿಗೆ ತರಲು ಇಲ್ಲಿ ಪ್ರಸ್ತುತವಾಗಿದೆ ಎಂದು ಅವರು ದೃಢವಾಗಿ ನಂಬುತ್ತಾರೆ. हम तुम्हारे सुख में साथी नहीं हैं, लेकिन आपके दुख में साथी हम जरूर हैं, जरूर हैं। हम आपको मनोबल देंगे, आपको सहारा देंगे, आपको हिम्मत देंगे, आपको बल देंगे, आपको प्रेरणा देंगे, ताकि उस संकट की घड़ी को आप झेल सकें। पारिवारिक हो चाहे आपकी व्यक्तिगत जो भी हो, जो भी हो, हर किसी में हम आपको बल और शक्ति आपको हमेशा देते हुए चले जाएंगे। अभी भी दे रहे हैं और आगे भी हम नहीं भी रहेंगे तब भी आप आना, यहाँ आपको आमंत्रण है। जब आपने पल्ला पकड़ा है तो छोड़ना मत इसको, फिर आप आना और वही प्रेरणा, वही शांति और संतोष और शक्ति और भक्ति आपको मिलती हुई चली जाएगी। आप अखंड दीपक को प्रणाम तो करना और उसमें देखना कि गुरु जी माता जी दिखाई पड़ते हैं कि नहीं पड़ते, और शांति कुंज में आना, देखना हर जगह आपको गुरु जी माता जी दिखाई पड़ेंगे। ಈ ದೇವಾಲಯಗಳನ್ನು ಗುರುಸತ್ತದ ದೈಹಿಕ ಉಪಸ್ಥಿತಿಯಲ್ಲಿ ನಿರ್ಮಿಸಲಾಗಿದೆ. ಅವರ ಮಾತಿನಲ್ಲಿ ಹೇಳುವುದಾದರೆ, ಈ ದೇವಾಲಯಗಳು ಕೇವಲ ಸ್ಮಾರಕಗಳಲ್ಲ, ಆದರೆ ಸೂಕ್ಷ್ಮ ದೈವಿಕ ಪ್ರಜ್ಞೆಯ ನಿವಾಸ. ಭಾರತವು ತನ್ನ ಅತ್ಯುತ್ತಮ ಮಾನಸಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳಿಗಾಗಿ ಯಾವಾಗಲೂ ಅಂಗೀಕರಿಸಲ್ಪಟ್ಟಿದೆ. ನಮ್ಮ ಋಷಿಮುನಿಗಳು ಮಹಾನ್ ವಿಜ್ಞಾನಿಗಳು ಮತ್ತು ಮನಃಶಾಸ್ತ್ರಜ್ಞರಾಗಿದ್ದರು. ಅವರು ಯಾಗ ಎಂಬ ವಿಶಿಷ್ಟ ಪ್ರಕ್ರಿಯೆಯ ಮೂಲಕ ಸಮಾಜದಲ್ಲಿ ಈ ಮೌಲ್ಯಗಳನ್ನು ಹರಡಲು ಶ್ರಮಿಸಿದರು. ಅದಕ್ಕಾಗಿಯೇ ಯಜ್ಞವನ್ನು ಭಾರತೀಯ ಸಂಸ್ಕೃತಿಯ ಅಡಿಪಾಯವೆಂದು ಪರಿಗಣಿಸಲಾಗಿದೆ. ಶಾಂತಿಕುಂಜದ ಆವರಣದಲ್ಲಿ ಈ ಪ್ರಾಚೀನ ವೈದಿಕ ತ್ಯಾಗದ ಆಚರಣೆಯು ಅದರ ಶ್ರೇಷ್ಠ ರೂಪದಲ್ಲಿ ಸಾಕ್ಷಿಯಾಗಿದೆ. ಈ ಯಜ್ಞಶಾಲೆಯ ಮಹತ್ವದ ಲಕ್ಷಣವೆಂದರೆ ಅಗ್ನಿತ್ಯಾಗದ ಪವಿತ್ರ ಸ್ಥಳ. ನಮ್ಮ ಪೂಜ್ಯ ಆಧ್ಯಾತ್ಮಿಕ ಗುರು ಪಂಡಿತ್ ಶ್ರೀರಾಮ್ ಶರ್ಮ ಆಚಾರ್ಯರಿಂದ ತಂದ ನಿರಂತರ ಜ್ಯೋತಿಯಾಗಿದೆ. ಶ್ರೀರಾಮ್ ಶರ್ಮ ಆಚಾರ್ಯ ಹಿಮಾಲಯದಿಂದ
ಅರ್ಧ ಶತಮಾನದ ಹಿಂದೆ ಶಾಂತಿಕುಂಜ ಸ್ಥಾಪನೆಯಾದಾಗಿನಿಂದ ಈ ಪವಿತ್ರ ಮತ್ತು ನಿರಂತರ ಅಗ್ನಿಯಲ್ಲಿ ದೈನಂದಿನ ಯಜ್ಞವನ್ನು ನಡೆಸುತ್ತಾರೆ. ಪ್ರತಿದಿನ ಸಾವಿರಾರು ಭಕ್ತರು ಪವಿತ್ರ ಯಜ್ಞದ ದೈವಿಕ ಪ್ರಕ್ರಿಯೆಯನ್ನು ನಿರ್ವಹಿಸುತ್ತಾರೆ ಮತ್ತು ಮಾನವೀಯತೆಯ ಉಜ್ವಲ ಭವಿಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಈ ಪ್ರಕ್ರಿಯೆಯು ಇಡೀ ಪ್ರಪಂಚದ ಒಳಿತಿಗಾಗಿ ಭಕ್ತಿ ಮತ್ತು ತ್ಯಾಗದ ಆಧಾರದ ಮೇಲೆ ಹೊಸ ಜೀವನ ಶೈಲಿಯನ್ನು ಕಲ್ಪಿಸುತ್ತದೆ. हमारे यहाँ यज्ञशाला की कैसी सुंदर व्यवस्था है, कैसा वैज्ञानिक अनुसंधान होता है. और ये देखेंगे कि यज्ञी परंपरा के बारे में, यज्ञ को जो लोग अब तक ये कहते रहते थे कि इसमें लकड़ी जलाई जाती है, सामान जलाया जाता है, कार्बन डाइऑक्साइड गैस पैदा की जाती है, नुकसान किया जाता है, उनको आप देखिए इनका मुँह बंद करने के लिए कि यहाँ यज्ञ परंपरा को किस तरीके से वैज्ञानिक ढंग से बनाने के लिए हमारी लेबोरेटरी और प्रयोगशाला है. हम अध्यात्म विज्ञान, देव और दानव दोनों को मिला करके समुद्र मंथन का कोशिश करते हैं और ये बताते हैं क्या करना चाहिए और क्या नहीं करना चाहिए. ನಮ್ಮ ಪೂಜ್ಯ ಆಧ್ಯಾತ್ಮಿಕ ಗುರು ಪಂಡಿತ್ ಶ್ರೀರಾಮ್ ಶರ್ಮಾ ಆಚಾರ್ಯ ಅವರು ಹಿಮಾಲಯ ಪ್ರಯಾಣಗಳ ಆಳವಾದ ಚಲನೆಯ ಪ್ರವಾಸ ಕಥನವನ್ನು ದಿ ಕಂಪ್ಯಾನಿಯನ್ಸ್ ಆಫ್ ಸಾಲಿಟ್ಯೂಡ್ ಪುಸ್ತಕದಲ್ಲಿ ಸಂಕಲಿಸಿದ್ದಾರೆ ಮತ್ತು ಅದರ ಉಲ್ಲೇಖವನ್ನು ಅವರು ಬರೆದ ಹಲವಾರು ಪುಸ್ತಕಗಳಲ್ಲಿ ಉಲ್ಲೇಖಿಸಿದ್ದಾರೆ. ಈ ಪ್ರಯಾಣದ ಸಮಯದಲ್ಲಿ ಸಾವಿರಾರು ವರ್ಷಗಳಿಂದ ಹಿಮಾಲಯದಲ್ಲಿ ಆಳವಾದ ಧ್ಯಾನಸ್ಥ ಸ್ಥಿತಿಯಲ್ಲಿದ್ದ ಏಳು ಪುರಾತನ ಋಷಿಗಳ ಸಪ್ತರ್ಷಿಗಳ ಸೂಕ್ಷ್ಮ ದೇಹಗಳೊಂದಿಗಿನ ಅವರ ಸಂವಾದವನ್ನು ಅವರು ಉಲ್ಲೇಖಿಸಿದ್ದಾರೆ. ಈ ಏಳು ಮಹಾನ್ ಆತ್ಮಗಳು ತಮ್ಮ ಅಪೂರ್ಣ ಕಾರ್ಯಗಳ ಜವಾಬ್ದಾರಿಯನ್ನು ಗುರುದೇವರ ಹೆಗಲ ಮೇಲೆ ಹಾಕಿದರು ಮತ್ತು ನಿರ್ದೇಶನಗಳನ್ನು ನೀಡಿದರು. ಗುರುದೇವ್ ಹಿಮಾಲಯದಿಂದ ಹಿಂತಿರುಗಿದರು ಮತ್ತು ಈ ಅತ್ಯಂತ ಗೌರವಾನ್ವಿತ ಸೂಚನೆಗಳನ್ನು ಕಾರ್ಯರೂಪಕ್ಕೆ ತರಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು. ಅವರು ಶಾಂತಿಕುಂಜ ಸಂಕೀರ್ಣದಿಂದ ಸಪ್ತ ಋಷಿಗಳ ಚಲನೆಗೆ ಪ್ರಚೋದನೆಯನ್ನು ನೀಡಿದರು ಮತ್ತು ಅವರ ಪ್ರತಿಮೆಗಳನ್ನು ಸ್ಮಾರಕವಾಗಿ ಸ್ಥಾಪಿಸಿದರು. ಋಷಿ ಪರಂಪರಾ ಕಿ ಸ್ಥಾಪನಾ ಭೀ ಯಹಾಂ ಕಿ ಹೈ, ಇಸ್ಕಿ ಮೂರ್ತಿಯಾಂ ಪ್ರತಿಮಾ ಭೀ ಯಹಾಂ ಬನಾಯಿ ಹೈ. ಔರ್ ಮೂರ್ತಿಯೋ ಔರ್ ಪ್ರತಿಮಾಓ ಕೆ ಬನಾನೆ ಕೆ ಅಲಾವಾ ಯಹಾಂ ಸಬ್ಸೆ ಬಡಾ ಕಾಮ್ ಕಿಯಾ ಹೈ ಕಿ ವೋ ಲೋಗ್ ಜೋ ಕಾಮ್ ಕರ್ತೆ ಥೆ ಉಸ್ ಕಿಯೇ ಹುಯೇ ಕಾಮ್ ಕೋ ಹಮ್ನೆ ಕಿಸಿ ನ ಕಿಸಿ ರೂಪ ಮೇ ಕಿಸಿ ನ ಕಿಸಿ ರೂಪ ಮೇ ಜಾರಿ ರಖನೆ ಕಿ ಬರಾಬರ್ ಕೋಶಿಶ್ ಕಿ ಹೈ. ಈ ಪ್ರದೇಶವನ್ನು ಆಶ್ರಮದ ಸಪ್ತ ಋಷಿಗಳ ನಿವಾಸ ಎಂದು ಕರೆಯಲಾಗುತ್ತದೆ. ಅಖಿಲ ವಿಶ್ವ ಗಾಯತ್ರಿ ಪರಿವಾರ ಸದಸ್ಯರು ದೃಢವಾಗಿ ಸಪ್ತ ಋಷಿಗಳು ಇಲ್ಲಿ ಸೂಕ್ಷ್ಮ ರೂಪದಲ್ಲಿ ಇದ್ದಾರೆ ಎಂದು ನಂಬುತ್ತಾರೆ. ಇಲ್ಲಿಂದ ಅವರು ಎಲ್ಲ ಚಳುವಳಿಗಳು ಮತ್ತು ಜನರನ್ನು ಬಲಪಡಿಸುತ್ತಾರೆ ಮತ್ತು ರಕ್ಷಿಸುತ್ತಾರೆ. ಆಧ್ಯಾತ್ಮಿಕ ಉನ್ನತಿಗಾಗಿ ಹಿಂದೂ ಸಂಸ್ಕೃತಿಯಲ್ಲಿ ಮೂರ್ತಿ ಪೂಜೆಯು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ನಿಮ್ಮ ದೈನಂದಿನ ಜೀವನದಲ್ಲಿ ನಿಮ್ಮ ದೇವತೆಯ ಗುಣಗಳನ್ನು ಅಳವಡಿಸಿಕೊಳ್ಳಲು ಮತ್ತು ಅವರಿಂದ ದೈವಿಕ ಅನುಗ್ರಹವನ್ನು ಪಡೆಯಲು ನಿರಂತರ ಸ್ಫೂರ್ತಿಯನ್ನು ಪಡೆಯುವುದು ಈ ಅಭ್ಯಾಸದ ಮೂಲವಾಗಿದೆ. ವಿಶ್ವಾಮಿತ್ರ ಗಾತ್ರಿಗೆ दुष्टा माने जाते हैं, उन्होंने भी अपनी तपश्चर्या यही की जहाँ की गायत्री का ये स्थान बना, यह गायत्री मंदिर बना हुआ है, हमने उस स्थान को बहुत महत्व दिया है. विश्वामित्र ऋषि भी तब इसी स्थान पर कहते थे हमने ठीक चुन करके ऐसा भारतवर्ष में दूसरा स्थान नहीं मिल सकता था, यहाँ हमने वो स्थान बनाया है. आदिशक्ति गायत्री देवालय ई दैविक स्फूर्तियन्नु नीडुत्तदे. अदर पक्कदल्लिये इरुवा ಬಟ್ಕಾ ಹುವ ದೇವತಾ ದೇವಸ್ಥಾನವು ನಾವು ಯಾರು ಎಂದು ಅರಿತುಕೊಳ್ಳಲು ವಿರಾಮ ಮತ್ತು ವಿಚಾರ ಮಾಡುವಂತೆ ಮಾಡುತ್ತದೆ. ನಮ್ಮ ಗೌರವಾನ್ವಿತ ಗುರುದೇವರು
ಯಾವಾಗಲೂ ತಮ್ಮ ಉಪನ್ಯಾಸಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನು ದೈವಿಕ ಮತ್ತು ಅವನ ಆಂತರಿಕ ಸದ್ಗುಣಗಳು ಮತ್ತು ಶಕ್ತಿಯನ್ನು ಜಾಗೃತಗೊಳಿಸುವ ಮೂಲಕ ಈ ದೈವತ್ವವನ್ನು ಅರಿತುಕೊಳ್ಳಬಹುದು ಎಂದು ಒತ್ತಿ ಹೇಳುತ್ತಿದ್ದರು. ಈ ದೇವಾಲಯದ ಗೋಡೆಗಳ ಮೇಲೆ ಬರೆದಿರುವ ಮಹಾನ್ ವಾಕ್ಯಗಳು ಪ್ರತಿಯೊಬ್ಬರನ್ನು ಆತ್ಮಾವಲೋಕನಕ್ಕೆ ಪ್ರೇರೇಪಿಸುತ್ತದೆ. ನಮ್ಮ ಪೂಜ್ಯ ಗುರುದೇವ ಪಂಡಿತ್ ಶ್ರೀರಾಮ್ ಶರ್ಮಾ ಆಚಾರ್ಯರು ತಮ್ಮ 15ನೆಯ ವಯಸ್ಸಿನಲ್ಲಿ ತಮ್ಮ ಆಧ್ಯಾತ್ಮಿಕ ಮಾರ್ಗದರ್ಶಕರ ದೈವಿಕ ಪ್ರೇರಣೆಯಿಂದ ಈ ಪವಿತ್ರ ದೀಪವನ್ನು ಬೆಳಗಿಸಿದರು. रामचंद्र जी के भी दो गुरु थे, एक का नाम स्वामित्व था और एक का नाम वशिष्ठ जी था. दो गुरु थे, हमारे भी दो गुरु हैं. एक कौन से हैं? एक हिमालय पर रहते हैं, नंगे रहते हैं, सूक्ष्म शरीर है उनका. स्थूल शरीर स्थूल नहीं है, सूक्ष्म शरीर है. वो वहाँ आए हमारे घर, उनका सूक्ष्म शरीर, और उनने कहा, 15 वर्ष की उम्र हो गई, तो 15 वर्ष की उम्र हो जाने पर उनने कहा कि हम तुझे गायत्री की दीक्षा देंगे. तो हमने कहा कि हम गायत्री की दीक्षा तो ले आए हैं, मालवीय जी ने दे दी थी. उनने कहा नहीं, हम दूसरी दीक्षा देंगे, हम दूसरी दीक्षा देंगे, क्या तुम्हें क्या आप भी दे दीजिए. उन्होंने पहले 3 जन्मों के हाल दिखाए हमारे, और 3 जन्मों के हाल दिखाने के बाद में हमारा विश्वास हो गया कि यही हमारे गुरु हैं और इन्हीं को समर्पण करना चाहिए. 1926ರ ವಸಂತ ಪಂಚಮಿಯ ಶುಭ ದಿನದಂದು ಬೆಳಗಿದ ಈ ಅಖಂಡ ದೀಪವು ಇಲ್ಲಿಯವರೆಗೆ ದೈವಿಕ ಬೆಳಕನ್ನು ಹರಡುತ್ತಿದೆ. ನಮ್ಮ ಗೌರವಾನ್ವಿತ ಗುರುದೇವರು ಈ ದೈವಿಕ ಶಾಶ್ವತ ಜ್ವಾಲೆಯ ಉಪಸ್ಥಿತಿಯಲ್ಲಿ ಗಾಯತ್ರಿ ಮಂತ್ರದ ಪ್ರತಿ 2.4 ಮಿಲಿಯನ್ ಪುನರಾವರ್ತನೆಗಳ 24 ಮಹಾಪುರಶ್ಚರಣವನ್ನು ನಡೆಸಿದರು ಮತ್ತು ಅಖಿಲ ವಿಶ್ವ ಗಾಯತ್ರಿ ಪರಿವಾರದ ಅಡಿಪಾಯವನ್ನು ಹಾಕಿದರು. ಇಂದು ಜಗತ್ತಿನಾದ್ಯಂತ 150ಕ್ಕೂ ಹೆಚ್ಚು ಜನರ ಕುಟುಂಬ ಆಚಾರ್ಯ ಶ್ರೀಗಳು ಈ ಅಖಂಡ ದೀಪವನ್ನು ಅಖಿಲ ವಿಶ್ವ ಗಾಯತ್ರಿ ಪರಿವಾರದ ಎಲ್ಲ ಸಾಧನೆಗಳ ಮೂಲವೆಂದು ಪರಿಗಣಿಸಿದ್ದಾರೆ. ಇಲ್ಲಿಗೆ ಬರುವ ಎಲ್ಲ ಭಕ್ತರು ಈ ಶಾಶ್ವತ ಜ್ವಾಲೆಯ ಕೇವಲ ನೋಟವು ಮಾನವ ಮನಸ್ಸಿನಲ್ಲಿ ದೈವಿಕ ಸ್ಫೂರ್ತಿಯನ್ನು ತುಂಬುತ್ತದೆ ಎಂದು ದೃಢವಾಗಿ ನಂಬುತ್ತಾರೆ. ದೈವಿಕ ಹಿಮಾಲಯ ದೇವಾಲಯವು ಶಾಂತಿಕುಂಜದ ವಿಶಿಷ್ಟ ಸ್ಥಾಪನೆಯಾಗಿದೆ. ದೇವಭೂಮಿ ಉತ್ತರಾಖಂಡದ 4 ನಿವಾಸಗಳು, 5 ಪ್ರಾಣಗಳು ಮತ್ತು ಗಂಗಾ ಮತ್ತು ಯಮುನೆಯ ಪವಿತ್ರ ಹೊಳೆಗಳ ವಿಹಂಗಮ ನೋಟವನ್ನು ಇಲ್ಲಿ ಕಾಣಬಹುದು. ಹಿಂದೂ ಸಂಸ್ಕೃತಿಯಲ್ಲಿ ಹಿಮಾಲಯಗಳನ್ನು ಪ್ರಪಂಚದ ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರ ಬಿಂದು ಎಂದು ಪರಿಗಣಿಸಲಾಗಿದೆ. ಅನಾದಿ ಕಾಲದಿಂದಲೂ ಇಲ್ಲಿ ಮಹಾತಪಸ್ವಿ ಮುನಿಗಳು ತಪಸ್ಸನ್ನು ಮಾಡುತ್ತಾ ಬಂದಿದ್ದಾರೆ ಎಂಬ ಪ್ರತೀತಿ ಇದೆ. ಹಿಮಾಲಯವು ಯಾವಾಗಲೂ ಆಧ್ಯಾತ್ಮಿಕ ಮಾರ್ಗದಲ್ಲಿ ಅನ್ವೇಷಕರನ್ನು ಆಕರ್ಷಿಸಲು ಇದು ಕಾರಣವಾಗಿದೆ. ತಮ್ಮ ಹಿಮಾಲಯದ ಮಾರ್ಗದರ್ಶಕರ ಅತ್ಯುನ್ನತ ಮಾರ್ಗದರ್ಶನದಲ್ಲಿ ಆಚಾರ್ಯ ಶ್ರೀಯವರು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಬಾರಿ ಹಿಮಾಲಯಕ್ಕೆ ಪ್ರಯಾಣಿಸಿದರು ಮತ್ತು ಆಧ್ಯಾತ್ಮಿಕ ಶಕ್ತಿಗಳ ದೈವಿಕ ಸಂಪತ್ತನ್ನು ಹಿಂದಿರುಗಿಸಿದರು. ಆಧ್ಯಾತ್ಮದ ಹಾದಿಯಲ್ಲಿರುವ ಪ್ರತಿಯೊಬ್ಬರೂ ಹಿಮಾಲಯಕ್ಕೆ ಭೇಟಿ ನೀಡಲು ಪ್ರಯತ್ನಿಸಬೇಕು ಎಂದು ಆಚಾರ್ಯ ಶ್ರೀ ಹೇಳುತ್ತಿದ್ದರು. ಏಕೆಂದರೆ ಈ ದಿವ್ಯ ಪರ್ವತ ಶ್ರೇಣಿಗಳು ಸಾಧಕರನ್ನು ದೈವತ್ವದಿಂದ ಪೋಷಿಸುತ್ತದೆ. ಶಾಂತಿಕುಂಜದಲ್ಲಿ ಹಿಮಾಲಯದ ಪ್ರತಿಕೃತಿಯನ್ನು ಸ್ಥಾಪಿಸುವ ಏಕೈಕ ಉದ್ದೇಶ ಇದು ಮಾತ್ರ. ಹಿಮಾಲಯ ಮಂದಿರ ಬನ್ನಾ ಜಾ ಮಂದಿರ ಸಾರೆ ಹಿಂದೂಸ್ತಾನ ಭರ್ಮೇ ಕೈ ನೀ
ये उसका प्रतीक बनाया है। हिमालय की मूर्ति यहाँ बनाई है, हिमालय का मंदिर बनाया है, ऋषि परंपरा बनाई है। ऋषि यहाँ क्या करते थे? हिमालय माने ऋषि, ऋषियों के रहने का स्थान। सारे के सारे ऋषि यहीं हुए हैं, जितने भी ऋषि हुए हैं। गायत्री के 24 अक्षर हैं और 24 ऋषि थे, वो 2400 के 2400 ऋषि इसी स्थान पर हुए हैं। कहाँ? हिमालय में। और हमने हिमालय की परंपरा को, हिमालय को का मंदिर ही यहाँ एक बनाया नहीं है, अभूतपूर्व। इसको अभूतपूर्व कहिए। हिंदुस्तान भर में कभी किसी कल्पना नहीं आई कि हिमालय देवात्मा हिमालय है, इसका भी मंदिर बनाना चाहिए। कोई नहीं बना सका, हमने बनाया। हमें हिमालय पर बुलाया गया है हमारे गुरु ने बैटरी चार्ज करने के लिए। आपको जब कोई भी अपनी बैटरी चार्ज करनी हो तो आप यहाँ, हम चाहे रहते हो चाहे न रहते हो, हम यहाँ रहेंगे नहीं, नहीं ऐसी बात नहीं, हम यहाँ हमेशा रहेंगे। ಹಸಿರು ದೇವಾಲಯ ಅಂದರೆ ಇಲ್ಲಿನ ಹರಿತಮ ದೇವಾಲಯವು ಅಂಥ ವಿಶಿಷ್ಟ ದೇವಾಲಯವಾಗಿದ್ದು, ಇಲ್ಲಿ ದೇವತೆಗಳ ವಿಗ್ರಹಗಳ ಬದಲಿಗೆ ವಿವಿಧ ಮರಗಳು ಮತ್ತು ಸಸ್ಯಗಳು ಕಂಡುಬರುತ್ತವೆ. ಈ ಸಸ್ಯಗಳು ಪ್ರಕೃತಿಯ ಸುಂದರ ಅಂಶವನ್ನು ಪ್ರದರ್ಶಿಸುವುದಲ್ಲದೆ ತಾಯಿ ಭೂಮಿಯನ್ನು ಹಸಿರು ಮತ್ತು ಸ್ವಚ್ಛವಾಗಿಸಲು ಎಲ್ಲರಿಗೂ ಸ್ಫೂರ್ತಿ ನೀಡುತ್ತದೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬರೂ ಪ್ರಸಾದವಾಗಿ ಒಂದು ಸಸ್ಯವನ್ನು ಪಡೆಯುತ್ತಾರೆ. ಇದನ್ನು ತರುಪ್ರಸಾದ ಎಂದು ಕರೆಯಲಾಗುತ್ತದೆ. ಈ ಪವಿತ್ರ ಸ್ಥಳವನ್ನು ನಮ್ಮ ಗೌರವಾನ್ವಿತ ಗುರುದೇವರು 1970 ಸ್ಥಾಪಿಸಿದರು. ನಿಜವಾದ ದೇವಾಲಯಗಳು ಮಾನವ ಜಾಗೃತಿಯ ಕೇಂದ್ರಗಳಾಗಿವೆ ಎಂದು ಗುರುದೇವರು ಹೇಳುತ್ತಿದ್ದರು. ಹರಿತಿಮ ದೇವಾಲಯವು ಅಂತಹ ಒಂದು ದೇವಾಲಯವಾಗಿದೆ. ವಿವಿಧ ಪ್ರದೇಶಗಳಲ್ಲಿ ಕಂಡುಬರುವ ವಿವಿಧ ಜಾತಿಯ ಅಪರೂಪದ ಮತ್ತು ಬೆಲೆ ಬಾಳುವ ಗಿಡಮೂಲಿಕೆಗಳನ್ನು ಇಲ್ಲಿ ಸಂಗ್ರಹಿಸಲಾಗಿದೆ. ಅವುಗಳ ಹೆಸರು, ಗುಣಗಳು, ಗುಣಲಕ್ಷಣಗಳು, ಔಷಧೀಯ ಮೌಲ್ಯಗಳು ಇತ್ಯಾದಿಗಳ ಬಗ್ಗೆ ಹೇಳುವುದರ ಜೊತೆಗೆ ಅವುಗಳ ಬಳಕೆ ಮತ್ತು ಕೃಷಿ ವಿಧಾನಗಳ ತರಬೇತಿಯನ್ನು ಇಲ್ಲಿ ಕೂಲಂಕುಷವಾಗಿ ಕಲಿಸಲಾಗುತ್ತದೆ. ಈ ಅಗ್ಗದ ಮತ್ತು ವ್ಯಾಪಕವಾಗಿ ಲಭ್ಯವಿರುವ ಗಿಡಮೂಲಿಕೆಗಳನ್ನು ಸೇವಿಸುವ ಮೂಲಕ ಆರೋಗ್ಯಕರ ಜೀವನ ವಿಧಾನಗಳ ಬಗ್ಗೆ ಸಂದರ್ಶಕರು ಸಹ ಶಿಕ್ಷಣ ನೀಡುತ್ತಾರೆ. ಪ್ರಸ್ತುತ ಯುಗದ ದಾರ್ಶನಿಕ ಮತ್ತು ಋಷಿ ನಮ್ಮ ಗೌರವಾನ್ವಿತ ಗುರುದೇವರು ಒಳ್ಳೆಯ ಪುಸ್ತಕಗಳು ಜೀವಂತ ದೇವರಂತೆ, ಅವರ ಸಹವಾಸವು ಜೀವನದಲ್ಲಿ ತ್ವರಿತ ಬೆಳಕು ಮತ್ತು ಸ್ಫೂರ್ತಿ ನೀಡುತ್ತದೆ ಎಂದು ಹೇಳುತ್ತಿದ್ದರು. ಇದೇ ದೃಷ್ಟಿಯಿಂದ ವಿಚಾರ ಕ್ರಾಂತಿ ಅಭಿಯಾನ ಆರಂಭಿಸಿದರು. ಪೂಜ್ಯ ಗುರುದೇವ್ ಹೇಳುತ್ತಿದ್ದರು, ಗಾಯತ್ರಿ ಪರಿವಾರದ ಅನುಯಾಯಿಗಳು ಅವರ ಭೌತಿಕ ಶರೀರ ಇಲ್ಲದ ನಂತರವೂ ಅವರು ಸಾಹಿತ್ಯದಲ್ಲಿ ಅವರನ್ನು ಕಾಣಬಹುದು ಎಂದು. ತಮ್ಮ 80 ಜೀವಿತಾವಧಿಯಲ್ಲಿ ಗುರುದೇವ ಅವರು ತಮ್ಮ ತೂಕಕ್ಕಿಂತ ಹೆಚ್ಚಾಗಿ ಸಾಹಿತ್ಯವನ್ನು ಬರೆದರು. ದೇವ್ ಸಂಸ್ಕೃತಿ ವಿಶ್ವವಿದ್ಯಾನಿಲಯದಲ್ಲಿ ಅವರ ಎಲ್ಲ ಪುಸ್ತಕಗಳ ಚಿತ್ರಾತ್ಮಕ ಪ್ರದರ್ಶನವಿದೆ. ಇದು ಸಾಹಿತ್ಯದ ಶ್ರೀಮಂತ ಪರಂಪರೆಯನ್ನು ಸಂಕ್ಷಿಪ್ತವಾಗಿ ಅರ್ಥ ಮಾಡಿಕೊಳ್ಳಲು ಅವಕಾಶವನ್ನು ಒದಗಿಸುತ್ತದೆ. ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ 3,000 ಪುಸ್ತಕಗಳಿವೆ. ಹಾಗೆಯೇ ಹಲವಾರು ಪ್ರಾದೇಶಿಕ ಭಾಷೆಗಳಲ್ಲಿ ವಿವಿಧ ಸಂದರ್ಭಗಳಲ್ಲಿ ಮಾನವ ಕುಲಕ್ಕೆ ಮಾರ್ಗದರ್ಶನ ನೀಡುವ ಮತ್ತು ಅವರ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಪರಮ ಪೂಜ್ಯ ಗುರುದೇವ್ ನೇ ಕಹಾ ಥಾ ಕಿ ಮೇರೆ ವಿಚಾರ ಮೇರೆ ಸಾಹಿತ್ಯ ಮೇ ಛಿಪೆ ಹೈ ಔರ್ ಮೇರಾ ವಿಚಾರ ಜೋ ಹೈ ವಹಿ ಮೇರಾ ಶರೀರ ಹೈ ತುಮ ಲೋಗ ಅಗರ್ ಯೇ ಮಾನ್ ಲೋ ಕಿ ಮೇರೆ ವಿಚಾರ ಕೆ ರೂಪ ಮೇ ಮೌಜೂದ್ ಹೂ ತೋ ಮೇ ಅನವರತ ಸಮಯ ತಕ್ ಮೌಜೂದ್ ರಹೂಂಗಾ
गुरुदेव हमारे जीवन में कैसे आएंगे, तो गुरुदेव को जीवन में लाना है तो उसका एक ही तरीका है कि इस साहित्य को हम घर घर पहुंचाएं और हम स्वयं पढ़ें नियमित रूप से। ಸ್ವಾಮಿ ವಿವೇಕಾನಂದರು ಹೇಳಿದರು, ಮನುಷ್ಯರ ಭವಿಷ್ಯವು ಅವರ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ತಿಳುವಳಿಕೆಯನ್ನು ನಿಜವಾದ ಅರ್ಥದಲ್ಲಿ ಅವಲಂಬಿಸಿರುತ್ತದೆ. ಒಂದೆಡೆ ವಿಜ್ಞಾನವು ಧರ್ಮದಿಂದ ಮಾನವೀಯತೆಯನ್ನು ಕಲಿಯಬೇಕಾಗಿದೆ ಮತ್ತು ಇನ್ನೊಂದೆಡೆ ಧಾರ್ಮಿಕ ಕ್ಷೇತ್ರದಲ್ಲಿ ವೈಜ್ಞಾನಿಕ ವಿಧಾನಗಳನ್ನು ಬಳಸುವ ಅವಶ್ಯಕತೆ ಇದೆ. ಪರಮಪೂಜ್ಯ ಗುರುದೇವರು ಹೊಸ ಪ್ರಪಂಚದ ಈ ಅಗತ್ಯವನ್ನು ಅರ್ಥ ಮಾಡಿಕೊಂಡರು. ಜೀವನವು ಆಧ್ಯಾತ್ಮಿಕ ಮತ್ತು ಭೌತಿಕ ಅಂಶಗಳಿಂದ ಕೂಡಿದೆ ಎಂದು ಅವರು ಯಾವಾಗಲೂ ಹೇಳಿದ್ದರು. ಆದ್ದರಿಂದ ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಯು ಎರಡು ಭಿನ್ನ ಶಾಖೆಗಳಲ್ಲದೆ ಒಂದೇ ಶಾಖೆಗಳಾಗಿವೆ. ಅವರ ಪ್ರಕಾರ ವಿಜ್ಞಾನ ಮತ್ತು ಆಧ್ಯಾತ್ಮ ಒಂದಕ್ಕೊಂದು ಪೂರಕವಾಗಿವೆ ಮತ್ತು ಈ ದೃಷ್ಟಿಕೋನದಿಂದ ವಿಜ್ಞಾನದ ಆಧಾರದ ಮೇಲೆ ಧರ್ಮವನ್ನು ಪರೀಕ್ಷಿಸಲು ಅವರು 1979 ಬ್ರಹ್ಮವರ್ಚಸ್ ಎಂಬ ಸಂಶೋಧನಾ ಸಂಸ್ಥೆಯ ಅಡಿಪಾಯವನ್ನು ಹಾಕಿದರು. ಅದರ ವಿಶಿಷ್ಟತೆಯಿಂದಾಗಿ ಬ್ರಹ್ಮವರ್ಚಸ್ ಸಂಶೋಧನಾ ಸಂಸ್ಥೆ ಇಂದು ಜಾಗತಿಕ ಖ್ಯಾತಿಯನ್ನು ಗಳಿಸಿದೆ. ಪ್ರಸ್ತುತ ಡಾಕ್ಟರ್ ಪ್ರಣವ್ ಪಾಂಡ್ಯ ಇದರ ಮುಖ್ಯ ನಿರ್ದೇಶಕರಾಗಿದ್ದಾರೆ ಮತ್ತು ಅವರ ನಾಯಕತ್ವದಲ್ಲಿ ಹೆಚ್ಚಿನ ಸಂಖ್ಯೆಯ ಉನ್ನತ ಅರ್ಹತೆ ಹೊಂದಿರುವ ಸಮರ್ಪಿತ ಸಂಶೋಧನಾ ಸಹೋದ್ಯೋಗಿಗಳು ವೈಜ್ಞಾನಿಕ ಆಧ್ಯಾತ್ಮಿಕತೆಯ ಕುರಿತು ಸಂಶೋಧನೆ ಹಾಗೂ ಪ್ರಬಂಧಗಳನ್ನು ಪ್ರಕಟಿಸಲು ತೊಡಗಿದ್ದಾರೆ. ಯಜ್ಞದ ವಿಜ್ಞಾನದ ಸಂಶೋಧನೆಯು ಈ ಸಂಸ್ಥೆಯ ದೊಡ್ಡ ಸಾಧನೆಯಾಗಿದೆ. ಯಜ್ಞದಿಂದ ಉತ್ಪತ್ತಿಯಾಗುವ ಪ್ರಚಂಡ ಶಕ್ತಿ, ಮಂತ್ರಗಳ ಪಠಣ, ಮೆದುಳಿನ ಮೇಲೆ ಅದರ ಪ್ರಭಾವ ಇತ್ಯಾದಿಗಳನ್ನು ಇಲ್ಲಿ ಕೂಲಂಕಷವಾಗಿ ಅಧ್ಯಯನ ಮಾಡಲಾಗುತ್ತದೆ. ಧ್ಯಾನ ಮತ್ತು ಯಜ್ಞದ ಮೂಲಕ ಸಾಧಕರ ಶರೀರಶಾಸ್ತ್ರದಲ್ಲಿನ ಸಣ್ಣ ಮತ್ತು ಸೂಕ್ಷ್ಮ ಬದಲಾವಣೆಗಳನ್ನು ಸಹ ಇಲ್ಲಿ ಅಳೆಯಲಾಗುತ್ತದೆ ಹಾಗೂ ಅಧ್ಯಯನ ಮಾಡಲಾಗುತ್ತದೆ. ದೇವ ಸಂಸ್ಕೃತಿ ವಿಶ್ವವಿದ್ಯಾಲಯ 7ನೇ ಶತಮಾನದಲ್ಲಿ ಪ್ರಸಿದ್ಧ ಚೀನಿ ಪ್ರವಾಸಿ ಹ್ಯೂಯನ್ ಸಾಂಗ್ ಭಾರತಕ್ಕೆ ಭೇಟಿ ನೀಡಿದರು. ಅವರು ತಮ್ಮ ಪ್ರಯಾಣದ ಆತ್ಮಚರಿತ್ರೆಯಲ್ಲಿ ಹೀಗೆ ಬರೆದಿದ್ದಾರೆ, ಭಾರತದ ಭವಿಷ್ಯವನ್ನು ಅದರ ಶಾಲೆಗಳು ಮತ್ತು ವಿಶ್ವವಿದ್ಯಾಲಯಗಳ ತರಗತಿ ಕೊಠಡಿಗಳಲ್ಲಿ ರೂಪಿಸಲಾಗುತ್ತಿದೆ. ನಮ್ಮ ಆಧ್ಯಾತ್ಮಿಕ ಗುರು ಪಂಡಿತ್ ಶ್ರೀರಾಮ್ ಶರ್ಮ ಆಚಾರ್ಯ ಕೂಡ ದೇಶದ ಯುವಕರ ಬುದ್ಧಿವಂತಿಕೆಯ ಅಂಶದ ಜೊತೆಗೆ ಅವರ ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಅಂಶವನ್ನು ಸಹ ಬೆಳೆಸಬೇಕು ಮತ್ತು ಅಭಿವೃದ್ಧಿಪಡಿಸಬೇಕು ಎಂದು ಉಲ್ಲೇಖಿಸುತ್ತಿದ್ದರು. ಮುಂದಿನ ಪೀಳಿಗೆಗೆ ಅಗತ್ಯವಾದ ಶಿಕ್ಷಣದ ಜೊತೆಗೆ ಬಲವಾದ ದೇಶಭಕ್ತಿ, ಉತ್ತಮ ನಾಗರಿಕ ಪ್ರಜ್ಞೆಯನ್ನು ಬೆಳೆಸುವುದು ಅವರ ಕನಸಾಗಿತ್ತು. ಮಹಾಮಾನವರ ತಲೆಮಾರುಗಳನ್ನು ಸೃಷ್ಟಿಸುವ ಅವರ ಉದಾತ್ತ ಕನಸನ್ನು 11 ಏಪ್ರಿಲ್ 2002 ದೇವ ಸಂಸ್ಕೃತಿ ವಿಶ್ವವಿದ್ಯಾಲಯದ ಸ್ಥಾಪನೆಯೊಂದಿಗೆ ಸಾಕಾರಗೊಳಿಸಲಾಯಿತು. ಅಲ್ಲಿ ಇಂಜಿನಿಯರ್ಗಳು, ವೈದ್ಯರು, ವಕೀಲರು, ವಿಜ್ಞಾನಿಗಳು
ಮುಂತಾದವರು ಮಾತ್ರವಲ್ಲದೆ ಮೌಲ್ಯಗಳನ್ನು ಪಾಲಿಸುವ ಉತ್ತಮ ಕರ್ತವ್ಯಶೀಲ ಮಾನವರು ಸೃಷ್ಟಿಯಾಗುತ್ತಾರೆ ಮತ್ತು ಜೀವನದಲ್ಲಿ ಸಮಗ್ರತೆ ಉತ್ಪತ್ತಿಯಾಗುತ್ತದೆ. ಇಂದು ಈ ವಿಶ್ವವಿದ್ಯಾನಿಲಯವು ನೈತಿಕ ವಿಷಯ ತಜ್ಞರನ್ನು ಉತ್ಪಾದಿಸುವ ನಿಜವಾದ ಜ್ಞಾನದ ಕೇಂದ್ರವಾಗಿದೆ. ಶಾಂತಿಕುಂಜ ಹರಿದ್ವಾರ್ ಕೋನ್ನೆ ಪ್ರಜ್ಞಾ ಅರಣ್ಯಕ್ಕೆ ರೂಪ ವಿಕಸಿತ ಕ್ಯಾ ತಾಕಿ ಭಾರತೀಯ ಸಂಸ್ಕೃತಿ ಕೀ ಜೊ ರೀಡ್ ಹೈ ತೀರ್ಥ ಪರಂಪರಾ ಉಸ್ಕೆ ಪುರಾತನ ಸ್ವರೂಪ ಕೋ ಯಹಾಂ ದೇಖಾ ಜಾ ಸಕೆ ಔರ್ ಉಸ್ಕಾ ಜೊ ಮಹಾತ್ಮ್ಯ ಕಹಾ ಗ್ಯಾ ಹೈ ಉಸ್ಕೋ ಪ್ರತ್ಯಕ್ಷ ಅನುಭವ ಕಿಯಾ ಜಾ ಸಕೆ. ಯಹಾಂ ಪರ್ ವ್ಯಕ್ತಿ ಆಯೆ ತೊ ಉಸ್ಕೋ ಲಗೆ ಕಿ ಹಮ್ ಜೀತಿ ಜಾಗತಿ ಭಾರತೀಯ ಸಂಸ್ಕೃತಿ ಕೋ ಮಹಸೂಸ್ ಕರ್ ರಹೆ ಹೈ. ಇಸಿಲಿಯೇ ಯಹಾಂ ಪರ್ ಜೊ ನಿತ್ಯ ಯಜ್ಞ ಕಿ ಪರಂಪರಾ ಹೈ, ಅಖಂಡ ದೀಪಕ್ ಕಿ ಪರಂಪರಾ ಹೈ, ಗಾಯತ್ರಿ ಮಂದಿರ ಹೈ, ಯಹಾಂ ಪರ್ ದೇವಾತ್ಮ ಹಿಮಾಲಯ ಹೈ, ಮಾ ಗಂಗಾ ಕಾ ಜೊ ಹೈ ಮಂದಿರ ಹೈ, ಹಿಮಾಲಯ ಕಿ ಪ್ರಖರತಾ, ಗಂಗಾ ಕಿ ಪವಿತ್ರತಾ, ಇನ್ ಸಬ್ಕಾ ಪ್ರತಿನಿಧಿತ್ವ ಕರ್ನೆ ವಾಲೆ ಭಗವನ್ ಪರಶುರಾಮ್ ಭಗೀರಥ್ ಕಿ ದಿವ್ಯ ಪ್ರತಿಮಾಯೆ ಹೈ, ಪೂರಾ ಸಪ್ತಋಷಿ ಕಾ ಕ್ಷೇತ್ರ ಹೈ, ಜಡಿ ಬೂಟಿ ಕಾ ಉದ್ಯಾನ ಹೈ, ಯಜ್ಞ ಕೆ ಊಪರ್ ಉಚ್ಚಸ್ತರೀಯ ಅನುಸಂಧಾನ ಕಾ ಕೇಂದ್ರ ಅಭಿ ಅಭಿ ಸ್ಥಾಪಿತ ಭೀ ಹುವಾ, ಗಾಯತ್ರಿ ವಿದ್ಯಾ ಕಾ ಯಹಾಂ ಪರ್ ಗಹನ್ ಅವಗಾಹನ್ ಸಂಭವ ಹೈ. ಸಾರಿ ಕಿ ಸಾರಿ ವಿಶೇಷತಾಯೆ ಗುರುದೇವ್ ನೆ ಕಹಾ ಕಿ ಶಾಂತಿ ಕುಂಜ ಕೆ ತೀರ್ಥ ಕೆ ಅಂದರ್ ಪ್ರವೇಶ್ ಕರ್ತೆ ಸೇ ಹೀ ವ್ಯಕ್ತಿ ಮಹಸೂಸ್ ಕರ್ ಸಕ್ತಾ ಹೈ.